ಚೆಂಡಾಡುವುದನ್ನು ಉಳಿಸಿಕೋ. ವೀರಭದ್ರ ದಕ್ಷ ಕಾಲರುದ್ರನನ್ನು ಕರ್ಪೂರದ ಉರಿಯಂತೆ ಮಾಡಲು ಹೂಡಿರುವ ಈ ಮಹಾಯಜ್ಞದಲ್ಲಿ ನಿಮಗೆ ಉಳಿವೇ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕೋ? ಭಿಕ್ಷುಕನ ಮಗನೇ, ಅಳಿಯುವುದು ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ ಗರ್ಭಾಸುತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರವಾಗಿ ಹಿಂದಿರುಗು. ಅದು ನಿನ್ನ ಮೃತ್ಯುವಿನ ದಾಖಲೆಗಳ ಮೊತ್ತವನ್ನು ಹೊಂದಿಸು. ನಿನ್ನ ತನುಮನವನ್ನು ನಿನ್ನ ಆದಿದೈವವಾದ ಭೈರವಿ ಕಾಂಗಡಿಯಂತೆ ಕಂಗೊಳಿಸುತ್ತಿರುವ ಈ ಪ್ರಯೋಗದ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ತಕ್ಕ ಪ್ರಾಯಶ್ಚಿತ್ತ. ವೀರದಕ್ಷ ದಕ್ಷ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ಸತಿ, ಅಕ್ಷಮಾಲ ಬಣ್ಣಿಂದಿಸಬೇಡ. ದಕ್ಷ ದೇವನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷ ದೇವನನ್ನ ಬಾಲ ದೈವ. ದಕ್ಷ ದೇವನಿಂದ ಪಾಲಿನ ಮೃತ್ಯು. ಮೃತ್ಯುಂಜಯನಲ್ಲಿ ಬೇಡ. ಆ ಯಜ್ಞ ವಿಷಯದಲ್ಲಿ ಆಟ ಬೇಡ ಗೌರಿ. ನಿಂದನೆ ಮಾಡುವ ದ್ವೇಷಿ. ವಿಧದಿಂದ ನೀನು ಮಾಡುವ ದ್ರೋಹಿ. ನನ್ನ ತಂದೆಯೇ ಅಲ್ಲ. ಏನು ಹೇಳಿದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ. ನಾನು ನಿನಗೆ ತಂದೆಯಲ್ಲವೇ? ಹಾಗಾದರೆ ನೀನು ನನ್ನ ಮಗಳೇ ಅಲ್ಲ. ಋಷಿಗಳಿಗೆ, ವಿಷ್ಣುವನ್ನ ದೇವತೆಗಳಿಗೆ, ಹೋಮಾಗ್ನಿ ಪಾತ್ರೆಯಲ್ಲಿ ತನಕವಿದ ಬೆಳಗುತ್ತಿರುವ ಪತಿಯಾದ ಭೂತೇಶ್ವರಲ್ಲದೆ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ನಿನ್ನ ಋತಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ. ಅಲ್ಲಿ ಕುಳಿತಿರುವ ಯಜ್ಞಾಧಿಕಾರಿಯೇ ಪ್ರಭುದೇವ, ಕ್ಷಮಿಸಿರುವನು ಎಚ್ಚರ. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಮೃಗೋ ದಕ್ಷ ಎಂಬ ನದಿಗಳು ಪರ್ವದ ದಡವನ್ನು ಕೆಡಿಸಿಕೊಂಡು ನಾಶಾಂತ ಊರ್ಧರೇ, ಯಾವ ಮಹಾವೀರನು ಒಂದು ಧರ್ಮವನ್ನು ಸ್ಥಾಪಿಸಬೇಕೆಂಬ ಅಭಿಲಾಷೆಯಿಂದ ಹಲವು ಧ್ವಂಸವಾದ ನಕ್ಷೆಯನ್ನು ನಿರ್ಮಿಸಿರುವನು. ಅಂತಹ ದುರಂತವಾದ ನಕ್ಷೆಯಿಂದ ಹಲವು ಗಂಗಾಪುರ ಹೊರಡುವ ತನಕ ಶಾಂತಿ ಇಲ್ಲ. ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಮುಳುಗಿ ನಾಶ ಹೊಂದುವರು.
ಗೌರಿ ಗೌರಿ ದಕ್ಷ ಬೆಳಗಲ್ಲದೆ ಘೋರ ಪಾತಕ ಗೌರಿ ದಿಗ್ದರ್ಶಕದ ಹಬಲೆ ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ ಎಂದೆ ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅದನ್ನೇನು ಬಲ್ಲನು ಆ ದರಿದ್ರ ಪರಶಿವನು ದಕ್ಷ ಬಾಂಧವ್ಯದ ಅಭಿಮಾನವನ್ನ ದರಿದ್ರದ ಪುಣ್ಯನಿಧಿಯೋ ಆ ನನ್ನ ಪರಶಿವನು ಯಾವ ಶಿವ ಎಂದೆರಡು ಅಕ್ಷರವನ್ನು ಅಂತಃಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಡಿ ನರವಾದಿ ಪಾಪಗಳನ್ನೇ ನಿವಾರಿಸಿಕೊಳ್ಳುವರು ಅಂತಹ ಶಿವನಾಮವೇ ನಿನಗೆ ವಿಷವಾದರೆ ನಿನಗೆಲ್ಲಿಂದ ಬಂತೋ ಸುಖ ಸ್ಥಿರರಾಗು. ನಿನ್ನ ಪತಿ ಪರಶಿವನ ರಕ್ತದವರೆಗೆ ಆಜ್ಜರಸ ಅವರ ಕರಳುಗಳೇ ಯಜ್ಞಕುಂಡ ಕಠಿಣವಾದ ಮೂಳೆಗಳೇ ಒಟ್ಟಿರುಗಳು ಸಣ್ಣ ಸಣ್ಣ ಗ್ರಂಥಿಗಳೇ